Shubhodaya, good morning, friends. Can you hear a sound? It's the sound of cicada beetle. It remains beneath the earth for almost 17 years, comes out, then it gets wings and all. It starts rubbing the wings, it's wherever it is located, it will be noticed by another cicada so that mating activities will happen. Again, after that, it will lay eggs. It remains underground for 17 years. ನೋಡಿ, ಸಿಕಾಡ ಜೀರುಂಡೆಗಳ ಸದ್ದು ಬಹಳ ವಿಶಿಷ್ಟವಾಗಿರುತ್ತೆ. ಸರಿಸುಮಾರು 17 ವರ್ಷ ಭೂಮಿಯಲ್ಲಿ ಹುದುಗಿದ್ದು ನಂತರ ಮೊಟ್ಟೆಯಿಂದ ಹೊರಡೆ ಬಂದು ಜೀರುಂಡೆಯಾಗಿ ಮರದಲ್ಲಿ ಅವಿತು ಈ ಶಬ್ದವನ್ನು ಉಂಟು ಮಾಡುತ್ತೆ. ಭಾಳ ಲಯಬದ್ಧವಾಗಿ ಇದರ ಶಬ್ದ ಬರುತ್ತೆ. ಇನ್ನೊಂದು ಜೀರುಂಡೆಗೆ ಇದರ ಇರುವಿಕೆ ಗೊತ್ತಾಗುತ್ತೆ. ನಂತರ ಮಿಲನ ಪ್ರಕ್ರಿಯೆ, ನಂತರ ಮೊಟ್ಟೆ ಇಡುವುದು ಭೂಮಿಯಲ್ಲಿ 17 ವರ್ಷ ಹಾಗೆ ಇರುವುದು. ಭಾಳ ವಿಶಿಷ್ಟವಾದ ಕೀಟ. ಇದು ದಾಲ್ಚಿನ್ನಿಯ ಮರ. ಇದು ಸಿನಾಮನ್ ಟ್ರೀ, ವೈಲ್ಡ್ ಸಿನಾಮನ್.